ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಾವಗೀತೆ, ಈ ಒಂದು ಭಾವಗೀತೆಯನ್ನು ಯಾವ ರೀತಿ ರಾಗವಾಗಿ ಹಾಡುವುದು ಎಂಬುದರ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಈ ಒಂದು ಭಾವಗೀತೆಯಲ್ಲಿ ತುಂಬ ಅರ್ಥಪೂರ್ಣವಾದಂತಹ ಒಂದು ನುಡಿಗಳಿವೆ. ಇದನ್ನು ತುಂಬ ಸೊಗಸಾಗಿ ರಾಗವಾಗಿ ಯಾವ ರೀತಿ ನಿಮ್ಮೊಂದಿಗೆ ಹೇಳಬೇಕು ಎಂಬುದರ ಬಗ್ಗೆ ಹೇಳುತ್ತೇನೆ. ಯಾರೆಲ್ಲ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೋದಳಗಳ ಇರಿಯಬೇಡಿ ಮುಳ್ಳುಗಳೇ, ಏನಿದೇನು ನೋವು ಅದಕ್ಕೆ ತಮ್ಮದೇ, ಬಾಳಲು ಬಿಡಿ ತಮ್ಮಷ್ಟಿಗೆ ಸುಮ್ಮನೆ. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೋದಳಗಳ ಇರಿಯಬೇಡಿ ಮುಳ್ಳುಗಳೇ, ಏನಿದೇನು ನೋವು ಅದಕ್ಕೆ ತಮ್ಮದೇ, ಬಾಳಲು ಬಿಡಿ ತಮ್ಮಷ್ಟಿಗೆ ಸುಮ್ಮನೆ. ಪಂಜರದಲ್ಲಿ ನೂಕಬಹುದೇ ಗೆಳೆಯನೋ, ನೂಕಿ ಸುರಿದರಾಯ್ತೆ ರಾಶಿ ಕಾಳನು. ಪಂಜರದಲ್ಲಿ ನೂಕಬಹುದೇ ಗೆಳೆಯನೋ, ನೂಕಿ ಸುರಿದರಾಯ್ತೆ ರಾಶಿ ಕಾಳನು. ತಿನ್ನದೊಂದೇ ಗುರಿಯ ಹೇಳಿ ಬಾಳಿಗೆ, ಪರರ ಬಾಳು ನಮ್ಮ ಬಾಳಲೀಲೆ, ಪರರ ಬಾಳು ನಮ್ಮ ಬಾಳಲೀಲೆ. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೂದಳಗಳ ಇರಿಯಬೇಡಿ ಮುಳ್ಳುಗಳೇ, ಏನಿದೇನು ನೋವು ಅದಕ್ಕೆ ತಮ್ಮದೇ, ಬಾಳಲು ಬಿಡಿ ತಮ್ಮಷ್ಟಿಗೆ ಸುಮ್ಮನೆ, ಬಾಳಲು ಬಿಡಿ ತಮ್ಮಷ್ಟಿಗೆ ಸುಮ್ಮನೆ. ಮರವು ತಲೆ ಹಬ್ಬು ತಲಿದೆ ಬಳ್ಳಿ, ಚಿಂತೆ ಇಲ್ಲ ಪರದೆ ನೋವು ಅಲ್ಲಿ. ಮರವು ತಲೆ ಹಬ್ಬು ತಲಿದೆ ಬಳ್ಳಿ, ಚಿಂತೆ ಇಲ್ಲ ಪರದೆ ನೋವು ಅಲ್ಲಿ. ಚೂಟಬೇಡಿ ಮಾತ್ರ ಅದರ ತುದಿಯ, ಹಲ್ಲಿ ಬಿಡಿ ಕಲ್ಲು ಮಾಡಿ ಎದೆಯ. ಚೂಟಬೇಡಿ ಮಾತ್ರ ಅದರ ತುದಿಯ, ಹಲ್ಲಿ ಬಿಡಿ ಕಲ್ಲು ಮಾಡಿ ಎದೆಯ, ಹಲ್ಲಿ ಬಿಡಿ ಕಲ್ಲು ಮಾಡಿ ಎದೆಯ. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೂದಳಗಳ ಇರಿಯಬೇಡಿ ಮುಳ್ಳುಗಳೇ, ಏನಿದೇನು ನೋವು ಅದಕ್ಕೆ ತಮ್ಮದೇ, ಬಾಳಲು ಬಿಡಿ ತಮ್ಮಷ್ಟಿಗೆ ಸುಮ್ಮನೆ, ಬಾಳಲು ಬಿಡಿ ತಮ್ಮಷ್ಟಿಗೆ ಸುಮ್ಮನೆ, ಬಾಳಲು ಬಿಡಿ ತಮ್ಮಷ್ಟಿಗೆ ಸುಮ್ಮನೆ. ನೋಡಿ, ಈ ಹಾಡು ಎಷ್ಟು ಅರ್ಥಪೂರ್ಣವಾಗಿದೆ. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಆ ಕಲ್ಲುಗಳನ್ನು ಹೋಲಿಸುತ್ತಾ ಆ ನಿಂತಿರುವಂತಹ ನೀರನ್ನು ಕಲಕಬೇಡಿ. ಹೂದಳಗಳ ಇರಿಯಬೇಡಿ ಮುಳ್ಳುಗಳೇ, ಹೂದಳಗಳನ್ನು ಅಂದರೆ ಹೂಗಳನ್ನು ಕೀಳಬೇಡಿ, ಹಾಳು ಮಾಡಬೇಡಿ ಮುಳ್ಳುಗಳೇ, ಏನಿದೇನೋ ನೋವು ಅದಕ್ಕೆ ತಮ್ಮದೇ, ಅದರದೇ ಆದಂತಹ ನೋವು ಅದಕ್ಕೆ ಇರುತ್ತದೆ, ಅವರ ಪಾಡಿಗೆ ಬಾಳಲು ಬಿಡಿ ತಮ್ಮಷ್ಟಿಗೆ ಸುಮ್ಮನೆ. ಪಂಜರದಲ್ಲಿ ನೂಕಬಹುದೇ ಗಿಳಿಯನು, ಪಂಜರದಲ್ಲಿ ಇರಿಸ್ಬೋದು ಗಿಳಿನ, ಅದಕ್ಕೆ ನೂಕಿ ಸುರಿದರಾಯ್ತೆ ರಾಶಿ ಕಾಳನು, ಅದಕ್ಕೆ ರಾಶಿ ತುಂಬ ಕಾಳು ಹಾಕ್ಬೋದು. ತಿನ್ನದೊಂದೇ ಗುರಿಯ ಹೇಳಿ ಬಾಳಿಗೆ, ತಿನ್ನುವುದೊಂದೇ ಅದರ ಗುರಿ ಅಂತ ನಾವು ಅಂದ್ಕೊತೀವಿ. ಪರರ ಬಾಳು, ಇನ್ನೊಬ್ಬರ ಒಂದು ಜೀವನವೇ ನಮ್ಮ ಜೀವನ ಅಂತ ನಾವು ಯಾರೂ ಊಹಿಸೋದೇ ಇಲ್ವಲ್ಲ, ಅದನ್ನು ನಾವು ಯೋಚನೆ ಮಾಡಬೇಕು.
ಯೋಚನೆ ಕೂಡ ಮಾಡ್ದಲೇ ಆ ಪಂಜರದಲ್ಲಿ ಆ ಗಿಳಿನ ಬಂಧಿಸ್ಬಿಡ್ತೀವಿ. ಮತ್ತು ಕಾಳು ಹಾಕಿರೆ ಜೀವನ ಅಂತ ನಾವು ಒಂದಿಡೀ ಕಾಳನ್ನು ಸುರಿದ್ಬಿಡ್ತೀವಿ. ಆದರೆ ಆ ಪಕ್ಷಿಗೆ ಹಾರಲು ಮತ್ತು ಪ್ರಪಂಚ ಸುತ್ತಲೂ ನಾವು ಬಿಡೋದೇ ಇಲ್ಲ. ಅದೇ ರೀತಿ ಬೇರೆಯವರ ಬಾಳು ಸಮೇತ, ಅಂದರೆ ಬೇರೆಯವರ ಜೀವನವು ನಮ್ಮ ಜೀವನ ಥರನೇ ನಮ್ಮಂತೆಯೇ ಅವರು ಅಂತ ನಾವು ತಿಳ್ಕೊಬೇಕಾಗುತ್ತೆ. ನೋಡಿ, ಮರವು ತಲಿ ಹಬ್ಬುತ್ತಲಿದೆ ಬಳ್ಳಿಯೇ. ಮರ ಹಬ್ಬುತ್ತಾ ಇದೆ ಬಳ್ಳಿ ಬಿಟ್ಕೊಂಡು. ಚಿಂತೆ ಇಲ್ಲ ಪರದೆ ನೋವಲ್ಲಿ, ಅಂದರೆ ಅದ್ರ ಪಾಡಿಗೆ ಅದು ಚಿಂತೆ ಇಲ್ದಂಗೆ ಅದರ ಬಳ್ಳಿ ಬೆಳೀತಾ ಇರುತ್ತೆ. ಅಲ್ಲಿ ಚೂಟಬೇಡಿ ಮಾತ್ರ ಅದರ ತುದಿಯ. ನೋಡಿ, ಅಲ್ಲೂ ಹೋಗಿ ಚೂಟ್ಬಿಡ್ತೀವಿ, ಅಂದರೆ ಅದನ್ನು ನಾವು ಮುರಿತೀವಿ ಕೊಂಬೆನ. ಅದನ್ನು ಯಾವತ್ತೂ ಕೂಡ ಮಾಡಬೇಡ್ರಿ. ಅದನ್ನು ಅದ್ರ ಪಾಡಿಗೆ ಅದನ್ನು ಬಿಟ್ಟುಬಿಡ್ರಿ. ನೋಡಿ, ಅಲ್ಲಿ ಬಿಡಿ ಕಲ್ಲು ಮಾಡಿ ಎದೆಯ. ಅಲ್ಲಿ ಬಿಟ್ಟು ನಿಮ್ಮ ಮನಸ್ಸಿನಂತೆ ನೀವಿರಿ. ಅಂದರೆ ಇನ್ನೊಬ್ಬರ ಜೀವನವನ್ನು ಹಾಳು ಮಾಡುವ ಯೋಚನೆ ಬಿಟ್ಟು ನಿಮ್ಮ ಪಾಡಿಗೆ ನೀವಿದ್ಬಿಡಿ. ನೀವು ಬೇರೆಯವರಿಗೆ ಸಹಾಯ ಮಾಡದಿಲ್ದ್ರೂ ಪರವಾಗಿಲ್ಲ, ನಿಮ್ಮಷ್ಟಕ್ಕೆ ನೀವೇ ಇದ್ಬಿಡ್ರಿ ಅಂತ ಒಂದು ಮಾತು ಇದಾಗಿದೆ. ಇಷ್ಟು ಅರ್ಥಪೂರ್ಣವಾದಂತಹ 3 ಪ್ಯಾರಾದಂತಹ ಭಾವಗೀತೆ ಇದಾಗಿದೆ. ನೋಡಿ, ಈ ಒಂದು ಭಾವಗೀತೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.